Hi friends, welcome to my channel. So, ivattu nimge ondu olle health tip torskodta idini. Helta illa, torskodta idini. Enadu health tip andre, so ivaga rainy season bere, matte corona season bere. Climate kuda chanagida. Rainy season malenu bartta irutte, hage chalinu aagta irutte. So, keluvarge corona alla andrunu, keluvarge negadi aagta irutte, kaffa bartirutte, matte kemmu. ಇವೆಲ್ಲ ನಾರ್ಮಲ್ ಅಂತಾನೆ ಹೇಳ್ಬೋದು ಡಿಸೀಸಸ್ ಇವೆಲ್ಲ ನಾರ್ಮಲ್ ಅಂತಾನೆ ಹೇಳ್ಬೋದು ಕೊರೋನಾ ಅಂತಾನೆ ಅಲ್ಲ ಕೊರೋನಾಗೆ ಮಾತ್ರ ಬರುತ್ತೆ ಅಂತಾನೆ ಹೇಳ್ತಾ ಇಲ್ಲ ಸೊ ನಾರ್ಮಲ್ ಇರೋರ್ಗೂ ಏನೋ ಫ್ರಿಡ್ಜ್ ಅಲ್ಲಿ ಇರೋದು ತಿಂದಿರ್ತಾರೆ ಇಲ್ಲ ಜ್ಯೂಸ್ ಕುಡ್ತಿರ್ತಾರೆ ತಣ್ಣಗೆ ಇಲ್ಲ ಆಚೆಗಡೆ ಹೋಗಿ ತಣ್ಣು ವೆದರ್ಗೆ ಮಳೆಯಲ್ಲಿ ನೆಂದಿರ್ತಾರೆ ಸೊ ಇಂಥವ್ರಿಗೂ ನೆಗಡಿ ಕೆಮ್ಮು ಕಫ ಆಗೋ ಚಾನ್ಸಸ್ ಇರುತ್ತೆ ಕೆಲವ್ರಿಗೆ ಬೇಗ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ ಸೊ ಹಾಗಾಗಿ ಇಂಥವ್ರು ಭಯ ಪಡೋ ಅವಶ್ಯಕತೆ ಬೇಡ ಸೊ ಇದಕ್ಕೆ ನಾನು ಇವತ್ತು ಒಂದು ಒಳ್ಳೆ ಕಷಾಯ ಹೇಳ್ಕೊಡ್ತಾ ಇದ್ದೀನಿ ಕಷಾಯ ಅನ್ನೋದಕ್ಕಿಂತ ಹಾಲು ಅಂತಾನೆ ಹೇಳ್ಬೋದು ನೀವು ಕಷಾಯದು ಅನ್ಕೋಬಹುದು ಇಲ್ಲ ಇಮ್ಯುನಿಟಿ ಡ್ರಿಂಕ್ ಆದ್ರು ಅನ್ಕೋಬಹುದು ಇಲ್ಲ ಹಾಲಾದ್ರು ಅನ್ಕೋಬಹುದು ಸೊ ಯಾವುದಾದ್ರು ನೀವು ಅನ್ಕೋಬಹುದು ಒಟ್ಟು ಇದನ್ನ ನೀವು ಕುಡಿದ್ರೆ ಸೊ ದಿನಕ್ಕೆ 2 ಸತಿ ಇಲ್ಲ 2 ಸತಿ ಮಿನಿಮಮ್ ನೀವು ಕುಡಿಲೇಬೇಕು ಬೆಳಗ್ಗೆ ಇಲ್ಲ ಸಂಜೆ 3 ಸತಿ ಕುಡಿದ್ರು ಪ್ರಾಬ್ಲಮ್ ಇಲ್ಲ ಬಟ್ ಜಾಸ್ತಿ ಇರೋರು ಸ್ವಲ್ಪ ನೆಗಡಿ ಕೆಮ್ಮು ಕಫ ಎಲ್ಲ ಸಿವಿಯರ್ ಆಗಿದ್ರೆ ಒಂದ್ 2 3 ಸತಿ ಕುಡಿರಿ ಇಲ್ಲ ನೀವು ಕೆಮ್ಮು ನೆಗಡಿ ಕಫ ಇರೋರ್ ಮಾತ್ರ ಕುಡಿಬೇಕಾ ಅಂತಾನೋ ನಿಮಗೆ ಡೌಟ್ ಬರುತ್ತೆ ಸೋ ಅಂತವರೇ ಅಲ್ಲ ನೀವು ನಾರ್ಮಲ್ ಆಗಿರೋರು ಇದನ್ನು ಕುಡಿಬಹುದು ಸೋ ನಾರ್ಮಲ್ ಆಗಿರೋರು ಕುಡಿಯೋದ್ರಿಂದ ನಿಮ್ಮ ಇಮ್ಯುನಿಟಿ ಸಿಸ್ಟಮ್ ಕೂಡ ನಿಮ್ಮ ಇಮ್ಯುನಿಟಿ ಕೂಡ ತುಂಬಾನೇ ಇಂಪ್ರೂವ್ ಆಗುತ್ತೆ ಸೋ ಇವಾಗ ಕೊರೋನಾ ಟೈಮ್ ಕೊರೋನಾ ಸೀಸನ್ ಆಗಿರೋದ್ರಿಂದ ನಿಮ್ಮ ಬಾಡಿ ಇಮ್ಯುನಿಟಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ ಸೋ ನಾರ್ಮಲ್ ಇರೋರು ದಿನಕ್ಕೆ ರೆಗ್ಯುಲರ್ ಆಗಿ ನೀವು ಬೆಳಗ್ಗೆ ಇಲ್ಲ ಸಂಜೆ ಒನ್ ಟೈಮ್ ನೀವು ರೆಗ್ಯುಲರ್ ಆಗಿ ಕುಡಿದ್ರು ಇದು ನಿಮ್ಮ ಬಾಡಿಲಿ ಇಮ್ಯುನಿಟಿನ ಬಿಲ್ಡ್ ಮಾಡುತ್ತೆ ಅಂತ ಹೇಳಬಹುದು ಆಮೇಲೆ ನೆಗಡಿ ಕೆಮ್ಮು ಮತ್ತೆ ಕಫ ಇರೋರು 2 ಇಲ್ಲ 3 ಟೈಮ್ಸ್ ಸಿವಿಯರ್ ಆಗಿರೋರು ಬೆಳಗ್ಗೆ ಸಂಜೆ ರಾತ್ರಿ ಮಲ್ಕೋಬೇಕಾದ್ರೆ ಕುಡಿರಿ ನಾರ್ಮಲ್ ನೆಗಡಿ ಕಫ ಕೆಮ್ಮು ಇರೋರಾದ್ರೆ 2 ಟೈಮ್ಸ್ ಕುಡಿರಿ ಬೆಳಗ್ಗೆ ಮತ್ತೆ ಸಂಜೆ ಸೊ ಒಂದು ಉಗುರು ಬೆಚ್ಚಗಿರೋಷ್ಟು ಕುಡಿಬೇಕು ಸೊ ಇದಕ್ಕೆ ನಿಮ್ಮ ಮನೆಯಲ್ಲಿರೋ ಐಟಮ್ಸ್ ಸಾಕು ಸಿಂಪಲ್ ಐಟಮ್ಸ್ ಸಾಕು ಸೊ ಇಷ್ಟರಿಂದ ನಿಮ್ಮ ಬಾಡಿ ಇಮ್ಯುನಿಟಿನ ಬಿಲ್ಡ್ ಮಾಡ್ಕೋಬಹುದು ಸೊ ಮೊದಲು ಐಟಮ್ಸ್ ಏನೇನು ಅಂತ ತೋರಿಸ್ತೀನಿ ಮೊದಲು ಶುಂಠಿ ಲವಂಗ ಮತ್ತೆ ಮೆಣಸು ಒಬ್ಬರಿಗೆ 1 ಗ್ಲಾಸ್ ಹಾಲು ಅಂದ್ರೆ ಸ್ವಲ್ಪ ಇಷ್ಟು ಶುಂಠಿ ತಗೊಳ್ಳಿ ಆಮೇಲೆ 2 ಲವಂಗ ತಗೊಳ್ಳಿ ಹಾಗೆ 2 ಮೆಣಸು ತಗೊಳ್ಳಿ ಸೋ ಇದರ ಜೊತೆಗೆ ಬೆಲ್ಲ ಒಂದು ಸ್ವಲ್ಪ ಬೆಲ್ಲ ಸ್ವೀಟ್ ಗೆ ಶುಗರ್ ಯೂಸ್ ಮಾಡಬೇಡಿ ಇದರಲ್ಲಿ ಹಾಗೆ ನೆಕ್ಸ್ಟ್ ಬಂದು ಅರಿಶಿನ ಪೌಡರ್ ಆಮೇಲೆ ಹಾಲು ಇದಿಷ್ಟೇ ಫ್ರೆಂಡ್ಸ್ ಸಿಂಪಲ್ ಆಗಿರೋ ಐಟಮ್ಸ್ ಇಂದ ನಿಮ್ಮ ಏನು ಇಮ್ಯುನಿಟಿ ಸಿಸ್ಟಮ್ ನ ನೀವು ಬಿಲ್ಡ್ ಮಾಡ್ಕೋಬಹುದು ಸೋ ಇದನ್ನ ಹೇಗೆ ಪ್ರಿಪೇರ್ ಮಾಡ್ಕೋಬೇಕು ಅಂತ ನಾನು ಇವಾಗ ತೋರಿಸ್ಕೊಡ್ತೀನಿ ಮೊದಲು ಸೋ ಫ್ರೆಂಡ್ಸ್ ನಾನು ಗ್ಲಾಸ್ ಹಚ್ಚಿಕೊಂಡಿದ್ದೀನಿ ಮೊದಲು ಸೋ 1 ಗ್ಲಾಸ್ ಆಗೋಷ್ಟು ನಾನು ಹಾಲು ತಗೊಂಡಿದ್ದೀನಿ ಸೋ ಇದನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಸೋ ನೀವು ಇದು ಹಾಲು ಇಟ್ಟಿದ ತಕ್ಷಣನೇ ಇದಕ್ಕೆ ನಾನು 2 ಲವಂಗ ಹಾಕೋತಾ ಇದ್ದೀನಿ ಹಾಗೆ 2 ಮೆಣಸಿನ ಕಾಳು ಹಾಕೋತಾ ಇದ್ದೀನಿ ಸೋ ನಿಮಗೆ ಈ ತರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಶುಂಠಿನ ಚಾಕುಲಿ ತರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಸೋ ಚೆನ್ನಾಗಿ ಇದು ಕುಟ್ಟಣಿಗೆ ಇದ್ರೆ ಕುಟ್ಟಣಿಗೆಯಲ್ಲೇ ನೀವು ಜಚ್ಕೊಳ್ಳಿ ಸೊ ನನ್ನ ಹತ್ರ ಕುಟ್ಟಣಿಗೆ ಇಲ್ಲ ಹಾಗಾಗಿ ಗ್ಲಾಸ್ ಅಲ್ಲೇ ಜಚ್ಕೋತಾ ಇದ್ದೀನಿ ಇದು ಜಚ್ಕೊಂಡಿದ್ದಾಯ್ತು ಫ್ರೆಂಡ್ಸ್ ಇವಾಗ ಇದು ಶುಂಠಿನ ಹಾಲಿಗೆ ಹಾಕ್ತೀನಿ ಸೋ ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು ಸೊ ಒಂದ್ 5 to 7 ಮಿನಿಟ್ಸ್ ಚೆನ್ನಾಗಿ ಲೋ ಫ್ಲೇಮ್ ಅಲ್ಲಿ ಬಾಯ್ಲ್ ಮಾಡ್ಕೊಳ್ಳಿ ಸೊ ಅದು ಮೆಣಸಲ್ಲಿರೋದು ಶುಂಠಿಲಿರೋದು ಆಮೇಲೆ ಲವಂಗದಲ್ಲಿರೋದು ಎಲ್ಲ ಸಾರಾನು ಅದು ಅಬ್ಸರ್ವ್ ಮಾಡ್ಕೋಬೇಕು ಹಾಗಾಗಿ ಒಂದ್ 5 to 7 ಮಿನಿಟ್ಸ್ ನೀವು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳಿ ಲೋ ಫ್ಲೇಮ್ ಅಲ್ಲಿ ಸೊ ನೀವು ಕಾಫಿ ಟೀ ದಿನ ಕುಡಿತಾನೆ ಇರ್ತೀರ ಒನ್ ಟೈಮು ಸೊ ಒನ್ ಟೈಮು ಈ ತರದ್ ಮಾಡ್ಕೊಂಡು ಕುಡಿರಿ ಸೊ ಇವಾಗ ಕೊರೋನಾ ಸೀಸನ್ ಮತ್ತೇನು ಆಚೆಗಡೆ ತಣ್ಣಗಿದೆ ವೆದರ್ ಸೊ ಅದಕ್ಕೆ ಸೂಕ್ತ ಅಂತಾನೆ ಹೇಳ್ಬೋದು ಈ ಡ್ರಿಂಕ್ ನ ಸೊ ಇದು ಬಾಯ್ಲ್ ಆಗ್ತಿದೆ
ಸೊ ಇದೊಂದು 5 minutes ಬಾಯ್ಲ್ ಆಗಿದೆ ಫ್ರೆಂಡ್ಸ್. ಸೊ ಇದಕ್ಕೆ ನಿಮ್ಗೆ ಎಷ್ಟು ಸ್ವೀಟ್ನೆಸ್ ಬೇಕೋ ನೀವು ಅಷ್ಟು ಬೆಲ್ಲ ಹಾಕೋಬಹುದು. ನಾನು ಸ್ವಲ್ಪ ಬೆಲ್ಲ ಹಾಕೋತಾ ಇದ್ದೀನಿ. ಬೆಲ್ಲನ ಸ್ವಲ್ಪ ಹೊತ್ತು ಆದ್ಮೇಲೆ ಹಾಕಿ, ಬಿಕಾಸ್ ಫಸ್ಟೇ ಹಾಕಿದ್ರೆ ಏನು ಚೆನ್ನಾಗಿರಲ್ಲ. ಹಾಗಾಗಿ ಶುಂಠಿ ಮೆಣಸು ಲವಂಗ ಚೆನ್ನಾಗಿ ಕುದಿಬೇಕು ಹಾಲಲ್ಲಿ. ಸೊ ಒಂದು 5 minutes ಕುದ್ಮೇಲೆ ನೀವು ಬೆಲ್ಲ ಹಾಕಿದ್ರೆ ಸರಿ ಹೋಗುತ್ತೆ. ಸೊ ಕುದೀತಾ ಇದೆ, ಬೆಲ್ಲ ಹಾಕಿದ್ದೀನಿ. ಸೊ ಆಲ್ಮೋಸ್ಟ್ ಬೆಲ್ಲ ಎಲ್ಲ ಫುಲ್ಲು ಡಿಸಾಲ್ವ್ ಆಗಿದೆ, ಇದ್ರಲ್ಲಿ ಕರ್ಗೋಗ್ಬಿಟ್ಟಿದೆ ಹಾಲಲ್ಲಿ. ಸೊ ನಿಮ್ಗೆ ಎಷ್ಟು ಸ್ವೀಟ್ನೆಸ್ ಬೇಕೋ ನೀವು ಅಷ್ಟು ಬೆಲ್ಲ ಹಾಕೋಬಹುದು, ಬಟ್ ಶುಗರ್ ಯೂಸ್ ಮಾಡಬೇಡಿ. ಸೊ ಲವಂಗ ಆಗಿರ್ಬೋದು, ಮೆಣಸು, ಶುಂಠಿ, ಬೆಲ್ಲ, ಅರಶಿನ, ಸೊ ಇದೆಲ್ಲ ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಅಂತಾನೆ ಹೇಳ್ಬೋದು. ಆಯುರ್ವೇದಿಕ್ ಅಲ್ಲೂ ಜಾಸ್ತಿ ಇವನ್ನೇ ಯೂಸ್ ಮಾಡ್ತಾರೆ. ಹಾಗಾಗಿ ನಮ್ ಇಂಡಿಯಾದಲ್ಲೇ ಜಾಸ್ತಿ ಲವಂಗ, ಮೆಣಸು ಈ ತರದೆಲ್ಲ ಯೂಸ್ ಮಾಡೋದು, ಚಕ್ಕೆ. ಸೊ ಅದೆಲ್ಲ ಆಯುರ್ವೇದಿಕ್ ಅಂತಾನೆ ಹೇಳ್ಬೋದು. ಸೊ ನಾವು ದಿನ ಬಳಕೆ ಯೂಸ್ ಮಾಡೋದ್ರಲ್ಲೇ ಇರುತ್ತೆ ಆಯುರ್ವೇದಿಕ್ ಪ್ರಾಪರ್ಟೀಸ್ ಎಲ್ಲ. ಸೊ ಇದಾಗಿದೆ. ಸೊ ಇನ್ನೇನ್ ಕೊನೆ ಸ್ಟೇಜಿಗೆ ಬಂತು. ಸೊ ಸ್ವಲ್ಪ ಇಷ್ಟೇ, ಇಷ್ಟು ಸ್ವಲ್ಪ ಅರ್ಶಿನ ಹಾಕೋತಾ ಇದ್ದೀನಿ. ಓಕೆ, ಸೊ ಹಾಗೆ ಫ್ರೆಂಡ್ಸ್ ತುಳಸಿ ಹಾಕೊಳ್ಳಿ. ಸೊ ನನ್ ಸ್ಟಾರ್ಟಿಂಗ್ ಅಲ್ಲಿ ನಾನು ಹೇಳೋದು ತೋರ್ಸೋದು ಮರ್ತೋದೆ, ತುಳಸಿ ನೀವು ಅರ್ಶಿನ ಹಾಕೋತೀರಲ್ಲ, ಸೊ ಅರ್ಶಿನ ಆದ್ಮೇಲೆ ಸ್ವಲ್ಪ ತುಳಸಿ ಎಲೆಗಳನ್ನ ಕ್ಲೀನ್ ಮಾಡಿಬಿಟ್ಟು ಹಾಕೊಳ್ಳಿ. ಸೊ ಇನ್ನೊಂದು 1 minute, ಒಂದು 1-2 minutes ಕುದಿಸೋಣ. ಇವಾಗ ತುಳಸಿ ಎಲೆ ಹಾಕಿದೀನಲ್ಲ, ಹಾಗಾಗಿ ಸೊ ನೀವು ಮೊದಲೇ ಹಾಕೋಬಹುದು ಲವಂಗ, ಇದು ಮೆಣಸು ಎಲ್ಲ ಹಾಕೊಂಡಿರ್ತೀರಲ್ಲ, ಸೊ ಅವಾಗಲೇ ನೀವು ತುಳಸಿ ಕೂಡ ಹಾಕೋಬಹುದು. ಸೊ ಈ ಫೈನಲ್ ಸ್ಟೇಜಿಗೆ ಬಂತು. ಇವಾಗ ಗ್ಲಾಸಲ್ಲಿ ಸೋಸ್ಕೊಳ್ಳೋಣ. ಈಸಿ, ಸಿಂಪಲ್. ನೀವು ಏನು ಪೌಡರ್ ಮಾಡಂಗಿಲ್ಲ, ಅದನ್ನ ಪೇಸ್ಟ್ ಮಾಡಂಗಿಲ್ಲ, ಏನೂ ಇಲ್ಲ. ಹಾಲು, ಲವಂಗ, ಮೆಣಸು, ಶುಂಠಿ, ತುಳಸಿ, ಬೆಲ್ಲ, ಅರಶಿನ ಇಷ್ಟೇ. ಜಸ್ಟ್ ಹಾಕಿ ಕುದಿಸಿ ಸೋಸ್ಕೊಂಡು ಉಗುರು ಬೆಚ್ಚಗೆ ಇಲ್ಲ. ಸೊ ನಿಮ್ ಕೆಪಾಸಿಟಿ ಅದು. ಸ್ವಲ್ಪ ಹೀಟ್ ಹಾಟ್ ಅಲ್ಲಿ ಇರ್ಬೇಕಾದ್ರೆ ಕುಡಿರಿ. ಮಾಡ್ಕೊಂಡು ಕುಡಿದ್ರೆ ಮುಗ್ದೋಯ್ತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ ನೋಡಿ. ಕಲರ್ ಕೂಡ ತುಂಬಾ ಚೆನ್ನಾಗಿದೆ ಅರ್ಶಿನ ಹಾಕಿದ್ಮೇಲೆ. ಸ್ಮೆಲ್ ಕೂಡ ತುಂಬಾನೇ ಚೆನ್ನಾಗಿದೆ. ತುಳಸಿ ಸ್ಮೆಲ್ ಬರ್ತಿದೆ, ಹಾಗೆ ಮೆಣಸಿನ ಸ್ಮೆಲ್ ಬರ್ತಿದೆ, ಮತ್ತೆ ಬೆಲ್ಲದ್ದು ಸ್ವೀಟು, ಮತ್ತೆ ಮೆಣಸಿನ ಖಾರ, ತುಳಸಿ ಸ್ಮೆಲ್, ಸೊ ಎಲ್ಲಾನು ಮಿಕ್ಸಪ್ ಆಗಿದೆ. ಅರ್ಶಿನದ್ದು ಸ್ಮೆಲ್ಲು ತುಂಬಾನೇ ಚೆನ್ನಾಗಿದೆ ಸ್ಮೆಲ್ಲು. ಸೊ ಇದನ್ನ ಕುಡಿದು ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ಸ್ವಲ್ಪ ಬಿಸಿ ಇದೆ, ಹಾಗಾಗಿ ಉಫ್ ಉಫ್ ಅಂತ ಇದ್ದೀನಿ. ಆಹಾ, ಸಖತ್ತಾಗಿದೆ ಗಂಟ್ಲಿಗ್ ಮಾತ್ರ. ನಿಜ, ನಿಮ್ಗೆ ನೀವು ಅದನ್ನ ಮಾಡ್ಕೊಂಡು ಕುಡಿದ್ರೇನೆ ನಿಮ್ಗೆ ಫೀಲ್ ಆಗೋದು ಅದು ಗಂಟ್ಲಿಗ್ ಒಳ್ಳೆ ಇದು. ಈ ಶೀತದ ಗಂಟಾಗಿರ್ಬೋದು, ನೆಗಡಿ, ಕಫ, ಕೆಮ್ಮು ಏನೇ ಇದ್ರೂ ಹೋಗುತ್ತೆ. ಆ ಮೆಣಸಿನ ಘಾಟು, ತುಳಸಿದು ಸ್ಮೆಲ್ಲು, ಆದ್ರೆ ಟೇಸ್ಟ್ ಆಗಿರ್ಬೋದು, ಅರ್ಶಿನ, ಬೆಲ್ಲ ತುಂಬಾ ಸೂಪರ್ ಆಗಿದೆ. ಬಿಸಿ ಬಿಸಿದೇ ಕುಡಿಬೇಕು, ಬಿಸಿ ಬಿಸಿ ಕುಡಿದ್ರೇನೆ ಅದ್ ಮಜಾ. ತಣ್ಣಗಾದ್ಮೇಲೆ ನೀವ್ ಏನೇ ವಸ್ತು ಆಗಿರ್ಬೋದು, ಅದು ಈ ಟೈಮಲ್ಲಿ ನೀವು ಈ ಕೋಲ್ಡ್ ಇಂದ ಏನು ತಿನ್ಲೇಬಾರ್ದು, ಎಲ್ಲ ಬಿಸಿ ಬಿಸಿಯಾದೇ ಇರ್ಬೇಕು. ಸೊ ಈ ತರ ಡ್ರಿಂಕ್ಸ್ ಮಾತ್ರ ನೀವ್ ಬಿಸಿ ಇರೋದ್ ಕುಡಿದ್ರೇನೆ ಅದ್ರ ಮಜಾ ಗೊತ್ತಾಗೋದು. ಸೊ ನೀವು ಮಾಡ್ಕೊಂಡು ಕುಡಿತೀರಲ್ಲ ಫ್ರೆಂಡ್ಸ್. ಸೊ ನಾನು ಪೂರ್ತಿ ಖಾಲಿ ಮಾಡ್ತೀನಿ. ಸೊ ಈ ವಿಡಿಯೋನ ಈಗ ಎಂಡ್ ಮಾಡ್ತಾ ಇದ್ದೀನಿ. ತುಂಬಾನೇ ಯೂಸಸ್ ಇದೆ ಫ್ರೆಂಡ್ಸ್ ಈ ಡ್ರಿಂಕ್ ಇಂದ, ನನಗಂತೂ ತುಂಬಾನೇ ಇಷ್ಟ ಆಯ್ತು. ದಿನಾನು ಹಾಲು ಕುಡಿತಾ ಇದೆ, ಆ ಹಾಲಿಗೆ ಬೂಸ್ಟ್ ಹಾಕೋತಾ ಇದೆ, ಬಟ್ ಇವಾಗ ಒನ್ ಟೈಮ್ ಈ ತರದ್ ಮಾಡ್ಕೊಂಡು ಕುಡಿತೀನಿ. ತುಂಬಾನೇ ಚೆನ್ನಾಗಿದೆ. ಸೊ ಎಲ್ಲಾರು ಇದನ್ನೇ ಮಾಡ್ಕೊಂಡು ಕುಡಿತಾ ಇದ್ರು. ಸೊ ನಮ್ ವ್ಯೂಯರ್ಸ್ ಗೆ, ಸಬ್ಸ್ಕ್ರೈಬರ್ಸ್ ಗೆ ಹೆಲ್ಪ್ಫುಲ್ ಆಗ್ಲಿ ಈ ತರ ಸೀಸನ್ ಅಲ್ಲಿ ಅನ್ಬಿಟ್ಟು ನಾನು ಇದನ್ನ ವಿಡಿಯೋ ಮಾಡಿದೆ ನಿಮ್ಗೋಸ್ಕರ ಅಂತ, ಹೆಲ್ಪ್ಫುಲ್ ಆಗ್ಲಿ ಎಲ್ಲಾರ್ಗು ಅಂತ. ಸೊ ತುಂಬಾನೇ ಚೆನ್ನಾಗಿದೆ ಡ್ರಿಂಕ್ ಮಾತ್ರ, ಅದ್ ಕುಡಿದ್ರೇನೆ ಅದು ಫೀಲ್ ಮಜಾ ಗೊತ್ತಾಗೋದು. ಸೊ ಕಂಪಲ್ಸರಿ ನನ್ ವ್ಯೂಯರ್ಸ್, ಸಬ್ಸ್ಕ್ರೈಬರ್ಸ್ ಎಲ್ಲ ಇದನ್ನ ಮಾಡ್ಕೊಂಡು ಕುಡಿಲೇಬೇಕು ನೀವು.
ಬಿಕಾಸ್ ಅಷ್ಟು ಚೆನ್ನಾಗಿದೆ, ಚೆನ್ನಾಗೂ ಇದೆ, ಆಮೇಲೆ ವೆದರ್ಗೂ ತುಂಬಾನೇ ಯೂಸ್ಫುಲ್ ಆಗುತ್ತೆ, ನಿಮ್ ಬಾಡಿ ಇಮ್ಯುನಿಟಿ ಸಿಸ್ಟಮ್ನ ಕೂಡ ಬಿಲ್ಡ್ ಮಾಡುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದೆಲ್ಲ ಫ್ರೆಂಡ್ಸ್, ತುಂಬಾ ಇಂಪಾರ್ಟೆಂಟ್ ವಿಡಿಯೋ, ಯಾರು ಮಿಸ್ ಮಾಡ್ಕೋಬೇಡಿ, ತಪ್ಪದೆ ಮಾಡ್ಕೊಂಡು ಕುಡೀರಿ, ದಿನ ರೆಗ್ಯುಲರ್ ಆಗಿ ಕುಡೀರಿ ಅಂತ ಹೇಳ್ತೀನಿ. ಇದು ನಾನು ಆರ್ಡರ್ ಅಂತಾನೆ ಅನ್ಕೊಳ್ಳಿ, ನೀವು ಸಜೆಷನ್ ಅಲ್ಲ, ಇದು ನಾನು ಆರ್ಡರ್ ಅಂತಾನೆ ಅನ್ಕೊಂಡು ಮಾಡ್ಕೊಂಡು ಕುಡೀರಿ, ತುಂಬಾನೇ ಯೂಸ್ಫುಲ್ ಆಗುತ್ತೆ ನಿಮ್ ಹೆಲ್ತ್ಗೆ. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಲೈಕ್ ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಈ ವಿಡಿಯೋ ಬರುತ್ತೆ ಅಂತ. ಸೊ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.